ಅಲ್ಲಿ ಅಲ್ಲಿ ಮುಂಚೂಣಿ, ಅದು ಶಶಾಂಕಾಚಾರ್ಯನದ್ದು. ಕಂದಲದ ಮತ್ತು ಅಜ್ಜಿಯ ಬಂಧನವಾಗಿದೆ. ಮತ್ತೆ ಬಂದ ಬನಾರಿ ಇದು ಬ್ರೋತಾರೆ ರಕ್ಷಿತ್ ಪೂಜಾರಿ ಉಲ್ಲಾಲದ ಕವರ ನಿಧಿ ನನಗೆ ಚಾರ್ಜ್ ನಮ್ಮನ್ನು ಮಾಡಿದ್ದಾರೆ. ಪ್ರಸ್ತುತವಾಗಿ ಬಂದಿಟ್ಟ ಮೂರು ಒಂದರಲ್ಲಿ ಸಾಗಿ ಬರ್ತಾ ಇದೆ. ಮತ್ತೆ ದಾಲಿಯಲ್ಲಿ ಶಶಾಂಕ್ ಆಚಾರ್ಯ. ಇದು ಮುಲ್ಕಿ ಎಕ್ಸ್ಪ್ರೆಸ್. ನಿರಂತರವಾಗಿ ಬೋನಸ್ ಪಡೆಯುವುದರೊಂದಿಗೆ ದಯಾಲಿ ಮುಂಚೂಣಿಯಲ್ಲಿದ್ದಾರೆ. ನಾಲ್ಕು ಒಂದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಅತ್ತ ಮುಲ್ಕಿ ಎಕ್ಸ್ಪ್ರೆಸ್, ಇತ್ತ ಇರಾ ಎಕ್ಸ್ಪ್ರೆಸ್. ಪ್ರಸ್ತುತವಾಗಿ ನಾಲ್ಕು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಟೀಮ್ ಭಾವಗೆ ಇರುವಂತಹ ದೊಡ್ಡ ಮಟ್ಟದ ಆಘಾತಕಾರಿ ಯಾವುದು ಎಂದರೆ ಅದು ವಿಶ್ವರಾಜನ ಅನುಪಸ್ಥಿತಿ. ಆದರೆ ಆ ಒಂದು ಸ್ಥಾನವನ್ನು ತುಂಬುವುದಕ್ಕೆ ಮಹೇಶನ ಆರಂಭವಾಗಿದೆ. ಎನ್ ಎಂ ಸಿ ಯ ಮಹೇಶ ಇನ್ನು ಮುಂದಿನ ವೀಕ್ಷಕ ವಿವರಣೆಯನ್ನು ನಮ್ಮೆಲ್ಲರ ನೆಚ್ಚಿನ ನಿರೂಪಕರಾಗಿರುವಂತಹ ದಿವಾಕರ್ ಉಪ್ಪಲ ಅವರು ಮಾಡ್ತಾರೆ. The very warm welcome to you, sir, for the MKPL season 2. Rider is out, point to Baba. Yesterday's birthday boy, Shashank Acharya. Really, he is a express rider on this occasion. Corner, Varun Shetty tackled it. ಮತ್ತೆ ಬಂದ ರಕ್ಷಿತ, ಕಳೆದ ದಾಳಿಯಲ್ಲಿ ನಿಯಂತ್ರಣವನ್ನ ಕಳೆದುಕೊಂಡಂತಹ ರಕ್ಷಿತ ಈ ಬಾರಿ ಆತ್ಮವಿಶ್ವಾಸದೊಂದಿಗೆ ಅಂಕ ಸಂಪಾದನೆ ಆಗಿದೆ. ಬನಾರಿ ಸಾಯಂಕಾಲ 4:30 ಆಗಿದೆ ಇವತ್ತು ಭಾನುವಾರ. ಮೋಡ ಕವಿದ ವಾತಾವರಣ, ಕರಾವಳಿಯಲ್ಲಿ ಅಲ್ಲಲ್ಲಿ ಮಳೆ. ಆ ಹಿಡಿತದಲ್ಲಿ ರಕ್ಷಿತ, ಬನಾರಿಯ ಬಂಧನ, ಮತ್ತೆ ಅಂಕ ಫಾಲ್ಕನ್ಸ್ ಖಾತೆಗೆ. ಟೀಮ್ ಭಾವ ಕರ್ನಾಟಕ ತುಳುವಾಸ್ ನೈಜೀರಿಯಾ ಕೆಟಿಎನ್ ವಿರುದ್ಧವಾಗಿ ಅಸ್ತ್ರ ಬ್ರಿಗೇಡ್ ಸಂಡ ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸಲಿದೆ. ಸಿದ್ಧತೆಯನ್ನು ಆರಂಭಿಸುವಂತೆ ಸೂಚನೆಯನ್ನು ಕೊಡಲಾಗಿದೆ. ಸೂಪರ್ ಟೇಕಲ್ ಆನ್ ಇರೀಸ್ ರಕ್ಷಿತ್ ಅಗೈನ್ ಇನ್ಫಾರ್ಮ್ ಪ್ಲೇಯರ್ ಆಫ್ ಲೈಫ್ ಲೈನ್ ಫಾಲ್ಕನ್ಸ್. ಆಹಾ, he have the experience in a pro kabaddi. Rakshit got consecutive point 6-5. Remarkable comeback of a lifeline Falcons. Back to back points and their team is leading in 1 point. And here is Mahesh Badkal, Mahesh of NMC. ರೈಟ್ ಕಾರ್ನರ್ ಅಲ್ಲಿ ಇದ್ದಂತಹ ಪ್ರೀತಮ್ ರವರನ್ನ ಪಾದ ಚಲನೆಯೊಂದಿಗೆ ಟಚ್ ಮಾಡಲಾಗಿದೆ. 6-6 ಸಮ. ಮತ್ತೆ ಸೂಪರ್ ಟೇಕಲ್ ಆನ್ ಫಾಲ್ಕನ್ಸ್ ಕಡೆಯಲ್ಲಿ ಶ್ರವಣೀರ ಇನ್ಫಾರ್ಮ್ ಆಟಗಾರ, ರಕ್ಷಿತ್ ಇನ್ಫಾರ್ಮ್ ಆಟಗಾರ, ಬನಾರಿ ತ್ರಿವಳಿ ದಾಳಿಗಾರರೊಂದಿಗೆ ಬಲಿಷ್ಠ ತಂಡವಾಗಿದೆ.
ಲೈಫ್ಲೈನ್ ಫಾಲ್ಕನ್ಸ್. And it is again the man Mahesh who got beautiful riding point in the previous ride. And wait and see what happened in this occasion. 6-8. Che ki barabari par hai. Aur aapke liye main jankari dena chahunga ki pichle din dono teamon ne do match khele hain. Aur is baar Naveen J K jinko chakma dene mein safal raha. लगातार अंक मिल रहा है महेश की ओर से और इस बार 7-6 आगे है टीम बाबा. सीधा प्रसारण, क्राइम कैमरा है, स्टिल कैमरा है, मूविंग कैमरा है, सब कुछ है इस प्रकार की. अरे क्या बात है, क्या बात है. रक्षित टाइम ऑफ 8-7 Falcons. ಈ ಕಾರ್ಯಕ್ರಮದ ಇಂದಿನ ವಿಶೇಷತೆ. And now Shashank back in the action. 8-7. Well experienced, well quality player. Bonus given. 8-8. ആട്ട് ആട്ട് കി ബരാബരി പർ ഹൈ. വൈകുന്നേരം 4.5 മണി കഴിഞ്ഞിരിക്കുകയാണ്. മേഘാവൃതമായ കാലാവസ്ഥയാണ് മംഗലാപുരം. അങ്ങനെ ഇന്ന് കബഡിയുടെ രണാങ്കണത്തിൽ തട്ടകത്തിൽ വീരോടെ പണപൊരുതുകയാണ് ഈ രണ്ട് ടീമുകൾ. രക്ഷിത 9-8. ലാസ്റ്റ് മാൻ ശശാങ്ക്. All out. 3 points bonus for Team Baba and the point shining with a 12-9. Pandrande Hanneredu Ombattu Team Baba kadinda 12-9 Hanneredu Ombattu rally. Sheftal ka prastuta MKPL. Higu unte Anniket. इतनी जल्दीबाजी करने की जरूरत नहीं थे अनिकेत के लिए. होता है, होता है. आ बनारी बहुत ही 13-10 13-70 ले. श्रावण अगेन हु गॉट ऑलरेडी वन बेस्ट परफॉर्मर अवार्ड इन डे वन. Wow! Unbelievable! 2 points! Really unbelievable, Shravanira. Consecutive day 2, we're performing absolutely well for team Lifeline Falcons. Baba! Out of the court, Rakshit. Yellidda Rakshit, yellige. Kelavomme chiratayante. ಕೆಲವೊಮ್ಮೆ ಗಿಡುಗನಂತೆ ರಕ್ಷಿತ್. 16-10. ಗ್ಯಾಲರಿಗಳೆಲ್ಲ ಫುಲ್ ಭರ್ತಿಯಾಗಿದೆ. ಇನ್ನು ಬರುವವರಿಗೆ ಗ್ಯಾಲರಿಗಳಲ್ಲಿ ಸ್ಥಾನ ಇಲ್ಲ. ವೀಕ್ಷಣೆ ನೇರ ಪ್ರಸಾರ ಮೂಲಕ ವಿಶ್ವದಾದ್ಯಂತ ನೋಡ್ತಾ ಇದೆ. ಕರಾವಳಿ ಸಂಪೂರ್ಣವಾಗಿ ಕಬಡ್ಡಿಮಯವಾಗಿದೆ. ಮಹೇಶ ಭರವಸೆ ಇದೆ, ನಂಬಿಕೆ ಇದೆ. ತರಬೇತುದಾರ ಸಚಿನ್ ಸುವರ್ಣ, ಬ್ಯಾಂಕ್ ಆಫ್ ಬರೋಡಾ. ಅದೇ ಪ್ರಕಾರ ಇನ್ನೊಂದು ತಂಡದಲ್ಲಿ ಮಧು ಕೊಡಗು ಆಳ್ವಾಸ್. ಬೋನಸ್ ಲಭ್ಯತೆ ಆಗ್ತಾ ಇದೆ. ಅಂತರ 5 ಆಗಿದೆ. 11-16. ಲಾಟ್ಸ್ ಆಫ್ ಬಿಗ್ ಪ್ರೈಸಸ್ and a beautiful trophy for the champion team. Children's, the future of kabaddi, they are enjoying well in this occasion on gallery. Thank you very much for all the beautiful children's are sitting on there. And he is back, Mahesh.
do or die raid. Madu illave madi daali. Karo ya fir maro rakshit. आज की इस प्रतियोगिता में रक्षित के नाम काफी ऊंचा है. अरे रे रे यार, क्या खेल है. लाइफलाइन फाल्कन्स के लिए लाजवाब खेल. रक्षित 2 अंक मिले हैं, 18-11, 18-11. मैच पर पकड़ मजबूत किया जा रहा है लाइफलाइन फाल्कन्स. यहां महेश, आहा, देखिए पैरों का इस्तेमाल. सुपर टेकल ऑन. नितिन अंदर है, बनारी अंदर है, महेश अंदर है. सुपर टैकल, 2 पॉइंट्स टू टीम बाबा. कन्वीनर प्रभाकर सर बरबेकिले. Prabhakar Naravi. And now, 14-18. Mella mellane pandyada rochakate mattashtu immadi godisutta Mangaluru Kabaddi Premier League na dvitiya dinada dvitiya spardhaya prathama avadi. Team Baba viruddhavagi Lifeline Falcons tandada naduve brahat kadana kaadata. Daaliyalli Kasaragodinda abhimana taram Aziz Kandal. ಅಜೀಜ್ ಓರ್ವ ಸರ್ವಾಂಗೀಣ ಪ್ರತಿಭೆ, ಸವ್ಯಸಾಚಿ ಆಟಗಾರ. ಗೈನ್ ಮಹೇಶ. ಕಬಡ್ಡಿಯಲ್ಲಿ ಶಕ್ತಿಯ ಜೊತೆ ಯುಕ್ತಿಯ ಪ್ರಯೋಗ ಕೆಲವೊಮ್ಮೆ ಅತಿ ಅವಶ್ಯಕ. ಮುನಿಯಾಲು ಗೋಡೆಯ ಎದುರು ಮಹೇಶ್ ಭಟ್ಕಲ ನಿರುತ್ತರ. ಪ್ರೀತಮ್ ಶೆಟ್ಟಿ ಕಬಡ್ಡಿಗಾಗಿಯೇ ಮಾಡಿದ ಶರೀರ ಪ್ರೀತಮ್ ಶೆಟ್ಟಿ. ಮತ್ತೆ ರಕ್ಷಿತ್. ಅಗೇನ್ ಸೂಪರ್ ಟೇಕ್ ಆನ್ ಅನಿಕೇತ್ ಮಹಾರಾಷ್ಟ್ರ, ಹೂ ಸ್ಟ್ಯಾಂಡಿಂಗ್ ಅಟ್ ದ ರೈಟ್ ಕಾರ್ನರ್ ಪೊಸಿಷನ್ ಅಂಡ್ ದ ಲೆಫ್ಟ್ ಒನ್ ನಿತಿನ್. 19-14. ಬನಾರಿ ಬಂದ. ಖೇಲೋ ಇಂಡಿಯಾ ಆಡಿದಂತಹ ನಮ್ಮ ವಿಟ್ಲದ ಆಟಗಾರ ಬನಾರಿ, ರಶೀದ್ ಬನಾರಿ. ರಾಕೇಶ್ ಕೆಲವೊಮ್ಮೆ ಪ್ರಯತ್ನ ಕೈ ಕೊಡ್ತಾ ಇದೆ. Do or die raid. Aha, now here is the do or die raid. Awaaz aaye hain karo ya fir maro raid ke saath. Pehla aadha chal raha hai. Rakshit, isko pakadna isko rokna aasan nahi hai, lekin koshish karenge to nishchit roop mein. Tackle. 16-19. ಪ್ರಮುಖ 2 ರೈಡರ್ ಮೈದಾನ ಸೇ ಬಾಹರ್ ಹೈ. ವಹಾ ರಕ್ಷಿತ್ ಬಾಹರ್, ಶ್ರವಣ್ ಇರಾ ಬಾಹರ್. ಇಸ್ ಸಮಯ ಕಾ ಲಾಭ ಉಠಾ ಪಾಯೆಂಗೇ ಯಾ ನಹಿ ಟೀಮ್ ಬಾಬಾ. ಆಫ್ ಟೈಮ್, ಮಧ್ಯಾಂತರ ವಿರಾಮ. 19-16, 19-16 ಲೈಫ್ ಲೈನ್ ಫಾಲ್ಕನ್ಸ್ ಮುನ್ನಡೆ. ಅಜೀಜ್ ದ್ವಿತೀಯ ಅವಧಿ ಪ್ರಾರಂಭ. 3 ಅಂಕಗಳ ಅಂತರದ ಹಿನ್ನಡೆಯಲ್ಲಿ ಟೀಮ್ ಬಾಬಾ, ಮುನ್ನಡೆಯಲ್ಲಿ ಲೈಫ್ ಲೈನ್ ಫಾಲ್ಕನ್ಸ್. ಔಟ್ ಆಫ್ ದಿ ಕೋರ್ಟ್ ಫಾಲ್ಕನ್ಸ್ ಲಾಸ್ ಅನದರ್ ಪಾಯಿಂಟ್. 19-17 now, different between these two teams. Shashank, aha Shashank, ehe Shashank. 19-18, correct? Yes, 19-18.
Now the team Bava trailing in 1 point. Bonus conceded now 20-18. ಇಪ್ಪತ್ತು ಹದಿನೆಂಟರಲ್ಲಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪ್ರೀತಮ್ ಅಂತಿಮ ಆಟಗಾರನಾಗಿ ಗುಡುಗಬಲ್ಲ ಸಿಡಿಲ ಮರಿ ಪ್ರೀತಮ್ ಶೆಟ್ಟಿ. ಇಪ್ಪತ್ತು ಹತ್ತೊಂಬತ್ತರಲ್ಲಿದೆ. ಆಹಾ, ಏನಾಗಬಹುದು? ಇಂತಹ ಪ್ರಬಲ ದೈತ್ಯ ಆಟಗಾರನ್ನ ಬಂಧಿಸುವುದು ಸುಲಭವಲ್ಲ. ಲಾದ ಮಾರ each point given and bonus always to Pritham Shetty. 2 points to the Lifeline Falcons and 1 point for team Bava. ಯಾರು ಅಣ್ಣಪ್ಪನ ರೈಡರ್ ಔಟ್ ಬೋನಸ್ ಪಾಯಿಂಟ್ ಪ್ಲಸ್ 1 point ಅಂಡ್ ಡಿಫೆಂಡರ್ ಆಲ್ಸೋ ಔಟ್. ಎಸ್, ದಟ್ ಮೀನ್ಸ್ ರಿವ್ಯೂ ಅನ್ಸಕ್ಸಸ್ಫುಲ್ ಬೋನಸ್ 1 point ದಟ್ ಮೀನ್ಸ್ ಅದರ್ ಒನ್ಸ್. ಎಸ್, ದಟ್ ಮೀನ್ಸ್ ಅಫಿಷಿಯಲ್ ಡಿಕ್ಲರೇಷನ್ ಇಸ್ ಎಕ್ಸಾಕ್ಟ್ಲಿ ಕರೆಕ್ಟ್. 2 points ಟು Lifeline Falcons and 1 point to team Bava. And now all out 3 more points for team Bava and point table shining with a 23-22. Team Bava leading in 1 point. 23-22 ralli ekankad antara Shravanana daali Bharjari kadana. ಏನೆಲ್ಲ ಆಗ್ತಾ ಇದೆ? ಒಂದೇ ದಾಳಿಯಲ್ಲಿ ಮೂರು ಅಂಕಗಳ ಸಂಪಾದನೆ, ಅದೃಷ್ಟ. ಇರಾ ಶ್ರವಣ 25-23. ಇದು ಕಬಡ್ಡಿ ಅಲ್ಲ, ಯುದ್ಧ, ಮಹಾಯುದ್ಧ. 25-23, ಏನಾಟ! ಹೃದಯ ಡವ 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 ಎನ್ನುತ್ತಾ ಇದೆ. ಸಿಂಗಲ್ ಪಾಯಿಂಟ್ ಒಂದು ಕಡೆ ಶ್ರವಣ್, ರಕ್ಷಿತ್ ಮತ್ತು ಪ್ರೀತಮ್ ರವರ ಅಬ್ಬರವಾದರೆ ಇನ್ನೊಂದು ಕಡೆ ಶಶಾಂಕ್ ಆಚಾರ್ಯ ದಾಳಿಯ ಮೇಲೆ ದಾಳಿ. ಅನ್ವಾಂಟೆಡ್, unnecessary jumping by Rakshit and he self out. Hello, second call, Astra versus KTN. Both team captain get ready. Astra viruddha KTN eradu tarada nayakare tamagidu eradane kare aatakaranavani kalisi 25 each 25 ra samabaladalli. ಬಹಳಷ್ಟು ಕುತೂಹಲ. ಏನು ಕಾದಾಟ, ಏನು ಆಟ! ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗ್ ಅಂದ್ರೇನೆ ಇದು, ಇದರ ವಿಶೇಷ ಅಂದ್ರೇನೆ ಇದು. ಎಲ್ಲ ಪಂದ್ಯಗಳು ಟಕ್ಕರ್, ಕಾಂಟೆಕ್ಕೆ ಟಕ್ಕರ್. ಪ್ರಭಾಕರ್ ನರವಿ ಸರ್ ಬನ್ನಿ ಇಲ್ಲಿ. ಬೋನಸ್ ಕನ್ಸೀಡೆಡ್. 26-25 ನಾವ್ ಲೈಫ್ ಲೈನ್ ಫಾಲ್ಕನ್ಸ್ ಲೀಡಿಂಗ್ ಇನ್ 1 point ಎಗೈನ್ ಶಶಾಂಕ. ಸತತವಾಗಿ ದಣಿ ವರಿಯದ ದಾಳಿಯನ್ನ ಮಾಡಬಲ್ಲ ಪ್ರತಿಭೆ. ಗಂಟೆಗೆ 120 kilometers ವೇಗ. ಅಡ್ವೊಕೇಟ್ KSN ರಾಜೇಶ್ ಅವರು ಈಗಾಗಲೇ ಆಗಮಿಸಿದ್ದಾರೆ. ಸುತೀಶ್ ಭಂಡಾರಿ ಇವರು ಹೂಗುಚ್ಛೆಯನ್ನ ನೀಡಿ ಇವರನ್ನ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಮಹೇಶ
ನಾಲ್ಕು ಡಿಫೆಂಡರ್ಗಳ ನಡುವೆ ಮಹೇಶ, ಸಂತುಲಿತ ಎರಡು ತಂಡಗಳ ನಡುವೆ, ಸರ್ವಾಂಗೀಣ ಪ್ರತಿಭೆ ಉಳ್ಳಂತಹ ತಾರೆಗಳ ನಡುವೆ, ಆ ತಂಡಗಳ ನಡುವೆ ಅದ್ಭುತ ಸೆಣಸಾಟ. 26 ಸಮಬಲದಲ್ಲಿ ಪಂದ್ಯ, ಪ್ರತಿ ಕ್ಷಣಕ್ಕೂ ಕುತೂಹಲ, ಯಾರ ಮಡಿಲಿಗೆ ವಿಜಯ ಮಾಲೆ. ಎರಡೂ ತಂಡಗಳು ಪ್ರಥಮ ಎರಡು ಸ್ಪರ್ಧೆಗಳಲ್ಲಿ ಒಂದೊಂದು ಗೆಲುವು ಒಂದೊಂದು ಸೋಲನ್ನು ಕಂಡಿರತಕ್ಕಂಥ ತಂಡಗಳಾಗಿವೆ. ಅಜೀಜ್ ಕಾಸರಗೋಡು ಬೋನಸ್ ಸಂಪಾದನೆಯಾಗಿದೆ, 27-26 ಫಾಲ್ಕನ್ಸ್ ಮುನ್ನಡೆಯಲ್ಲಿ ಒಂದಂಕ. ಪ್ರವಚನದೀತಮಯ ಮನ್ಸರ ಎಂದೂ ಸಂಭವಿಕ ಬನಾರಿ ಬಬ್ಬಬ್ಬ, ಕೈಯಲ್ಲಿ ಸಿಲುಕಿಕೊಂಡಂತಹ ಬನಾರಿ. ನವೀನ್ ಜೆಕೆ, ವರುಣ್ ಶೆಟ್ಟಿ, 28-26 ಏನೋ ರಿಯಲ್ಲಿ ಇಟ್ ಈಸ್ ಹೌ ಕ್ಯಾನ್ ಎಕ್ಸ್ಪ್ಲೈನ್ ದ ಮ್ಯಾಚ್. ಅನ್ಬಿಲೀವಬಲ್, 28 each, ಏನು ವೇಗ, ಅತ್ಯಂತ ವೇಗದಲ್ಲಿ ಸಾಗುವಂತಹ ಪಂದ್ಯ. ಸೂಪರ್ ಟೈಕಲ್ ಅನ್ಸಕ್ಸಸ್ಫುಲ್ ರೈಡರ್ ಔಟ್. ಎಸ್ ರಿವ್ಯೂ ಈಸ್ ಅನ್ಸಕ್ಸಸ್ಫುಲ್ ಇನ್ ಹೌ 30-20 30-28 ಪಂದ್ಯ ಮತ್ತೆ ಸಾಗ್ತಾ ಇದೆ. ಲೈಫ್ ಲೈನ್ ಫಾಲ್ಕನ್ಸ್ ಎರಡು ಅಂಕಗಳ ಮುನ್ನಡೆಯನ್ನು ಪಡ್ಕೊಂಡಿದೆ. ಕಳೆದ ಬಾರಿ ಅನಿಕೇತ್ ಮಹಾರಾಷ್ಟ್ರ ಬೋನಸ್ ಪ್ಲಸ್ ಸಿಂಗಲ್, ಮೂವತ್ತೆರಡು ಇಪ್ಪತ್ತೆಂಟರಲ್ಲಿ ದಾಳಿಯಲ್ಲಿ ಬನಾರಿ. ಪಂದ್ಯ ಸ್ವಲ್ಪ ಮಟ್ಟಿಗೆ ಅಲ್ಪ ನಿಧಾನದಲ್ಲಿ ಸಾಗ್ತಾ ಇದೆ, ಅತ್ಯಂತ ವೇಗಕ್ಕೆ ಅಲ್ಪ ಕಡಿವಾಣ. 32-28 ಟೀಮ್ ಬಾವಾ ಟ್ರೈಲಿಂಗ್ ಇನ್ 4 points. ಅಸ್ತ್ರ ಬ್ರಿಗೇಡ್ಸ್ ತಂಡ ಕೆಟಿಎನ್ ವಿರುದ್ಧವಾಗಿ ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸಲಿದೆ. ತಂಡಗಳೆರಡು ಸಿದ್ಧಗೊಳ್ಳುವಂತೆ. ಇವತ್ತು ಎಲ್ಲ 8 ತಂಡಗಳಿಗೆ ಒಂದೊಂದು ಲೀಗ್ ಪಂದ್ಯ, ಆಮೇಲೆ ಸೆಮಿಫೈನಲ್ ಕಾದಾಟ, ತರುವಾಯ ಫೈನಲ್. ಈ ನಡುವೆ ಗೌರವ ಸಭಾ ಅಧ್ಯಕ್ಷರಿಗೆ ಮಂಗಳೂರು ರತ್ನ ಬಿರುದು ಪ್ರದಾನ. ಮಹೇಶ್, ಸುದೀರ್ಘ ಅವಧಿಯ ಸುಂದರ ಕದನ. ಒಂದ ಎರಡ ಅಂಕಗಳ ಅಂತರದಲ್ಲಿದ್ದಂತಹ ಪಂದ್ಯ ಈ ಬಾರಿ 4 ಅಂಕಗಳ ಅಂತರದಲ್ಲಿದೆ. 32-28 ರಕ್ಷಿತ್. ಅಂತರದಲ್ಲಿ ಮುನ್ನಡೆ ಲೈಫ್ ಲೈನ್ ಫಾಲ್ಕನ್ಸ್. ಭರ್ಜರಿ ಪೈಪೋಟಿ, ರನ್ನಿಂಗ್ ಶ್ರಾವಣ್. 33-29 ನಾವ್ ಅಗೈನ್, 4 ಅಂಕಗಳ ಅಂತರ. ಮತ್ತೆ ಪಂದ್ಯ ಮುಂದುವರಿತಾ ಇದೆ. ಪ್ರಸ್ತುತ ಸ್ಪರ್ಧೆಯ ದ್ವಿತೀಯ ಬದಿ ಇವತ್ತಿನ ದ್ವಿತೀಯ ಪಂದ್ಯವಾಗಿರುತ್ತದೆ. ತೃತೀಯ ಸ್ಪರ್ಧೆಯಲ್ಲಿ ಅಸ್ತ್ರ ಬ್ರಿಗೇಡ್ಸ್ ವಿರುದ್ಧವಾಗಿ ಕೆಟಿಎನ್ ತಂಡ ಭಾಗವಹಿಸಲಿದ್ದು, ಸಿದ್ಧಗೊಳ್ಳುವಂತೆ ಮತ್ತೊಮ್ಮೆ ಸೂಚನೆ ರವಾನಿಸುತ್ತಾ
ವೀಕ್ಷಕರೇ, ಕಬಡ್ಡಿಯ ವೀಕ್ಷಣೆಯ ಜೊತೆ ನಾವು ಹಮ್ಮಿಕೊಂಡಂತಹ ಫುಡ್ ಫೆಸ್ಟಿವಲ್ ಇದೆ. ಅನೇಕ ಸ್ಟಾಲ್ಗಳಲ್ಲಿ ವೈವಿಧ್ಯ ಖಾದ್ಯಗಳಿವೆ. ಬಿರುಗಾಳಿ, ಫಾಲ್ಕನ್ಸ್ ಅಂಕಣದಲ್ಲಿ ಬಿರುಗಾಳಿ 33-30. ಎಗೀನ್ ರಕ್ಷಿತ್ 33-30. ಅಂತರ ಈ ಬಾರಿ 3 ಅಂಕಗಳಿಗೆ ಕುಗ್ಗಿದೆ. ಅದು ಜೀತೇಶ, ಉಮಾ ಮಹೇಶ್ವರಿಯ ಜೀತೇಶ. ಲಾಸ್ಟ್ 5 ಮಿನಿಟ್ಸ್, ಅಂತಿಮ 5 ನಿಮಿಷಗಳಲ್ಲಿ 33-31. ಆಖರಿ 5 ಮಿನಿಟ್ಸ್, ಸೂಪರ್ ಟೇಕಲ್ ಆನ್ ಶಶಾಂಕ್ ರೈಡ್ ಪಾಕ್ 32-33. ಸ್ಪೆಕ್ಟ್ಯಾಕ್ಯುಲರ್ ಕ್ಯಾಚ್, ಸ್ಪೆಕ್ಟ್ಯಾಕ್ಯುಲರ್. ಆಲ್ ಔಟ್ ಆಗಿದೆ. ಮತ್ತೆ 3 ಅಂಕ ಟೀಮ್ ಭಾವ 36-33. ಬೋನಸ್ ಪ್ಲಸ್ ಸಿಂಗಲ್ ಲಭ್ಯತೆ. ಆಹಾ, 36-35. ಲಾಸ್ಟ್ 4 ಮಿನಿಟ್ಸ್, ಅಂತಿಮ 4 ನಿಮಿಷ 37-35. 2 ತಂಡಗಳಿಗೆ ಜೀವನ್ ಮರಣ ಹೋರಾಟ. 37-35. ಮೂವತ್ತ 37-35 ರಕ್ಷಿತ್ ಒಂದು ಕಡೆ, ಶಶಾಂಕ ಆಚಾರ್ಯ ಇಂದು ಕಡೆ ಭರ್ಜರಿ. ಇದು ಕಬಡ್ಡಿಯ ರೋಚಕತೆಗೆ ಇನ್ನೊಂದು ದೃಕ್ಸಾಕ್ಷಿ ಆಗುವಂತಹ ಪಂದ್ಯ. 36-37 ರಕ್ಷಿತ್ ಶಶಾಂಕ ನಕದನ. ಅಂತಿಮ ಕೆಲವೇ ಕೆಲವು ನಿಮಿಷಗಳು ಮಾತ್ರ ಉಳಿಕೆಯಾಗಿರತಕ್ಕಂತಹ ಪಂದ್ಯ. ಈ ಸ್ಪರ್ಧೆಯಲ್ಲಿ ಬೆಸ್ಟ್ ಪ್ಲೇಯರ್ ಅವಾರ್ಡ್ ಯಾರಿಗೆ? ಅಂತಿಮ ಘಟ್ಟದಲ್ಲಿ ಬೋನಸ್ ಲಭ್ಯತೆ. 38-36 ಲಾಸ್ಟ್ 3 ಮಿನಿಟ್ಸ್. 38 ಟೀಮ್ ಬಾವ, 36 ಲೈಫ್ ಲೈನ್ ಫಾಲ್ಕನ್ಸ್. ತ್ರೀ ಪಾಯಿಂಟ್ಸ್ ರಕ್ಷಿತ್, 3 ಪಾಯಿಂಟ್ಸ್. Review unsuccessful, no bonus, 3 points. ಅಂತಿಮ ಕ್ಷಣೋ ಮೇ ಡಿಫೆನ್ಸ್ ವಿಭಾಗ ಕಿ ಕಾರಣಾಮೆ ಕೆ ಪರಿಣಾಮ ಯೇ ಡಿಫೆನ್ಸ್ ಹುವಾ ಹೈ ಔರ್ ಶಶಾಂಕ್ ಆಚಾರ್ಯ ಟ್ಯಾಕಲ್ ಹುವಾ ಹೈ. 40-38 ಪಂದ್ಯ ಮುಕ್ತಾಯಗೊಳ್ಳಲು ಕೆಲವೇ ಕೆಲವು ಸಮಯಗಳ ದೂರ. 2 ಅಂಕಗಳು ಫಾಲ್ಕನ್ಸ್ ಪರವಾಗಿದೆ. ರಕ್ಷಿತ್ ಸೂಪರ್ ಟೇಕಲ್ ಆನ್ ಆಗಿದೆ. ಅಂತಿಮ 2 ನಿಮಿಷದಲ್ಲಿ ರಶೀದಾನ ಆಟ. ಲಾಸ್ಟ್ 2 ಮಿನಿಟ್ಸ್. 38-41 ಲೈಫ್ ಲೈನ್ ಫಾಲ್ಕನ್ಸ್. ಬೋನಸ್ ಪ್ಲಸ್ 1, 41-40 ಲೈಫ್ ಲೈನ್ ಫಾಲ್ಕನ್ಸ್, 41 ಟೀಮ್ ಬಾವಾ 40. ಅವರ್ ಸ್ಕೋರಿಂಗ್ ಸೆಕ್ಷನ್ ಇಸ್ ವೆರಿ ಕ್ವಿಕ್. RGB ಹಲೋ, ಲಾಸ್ಟ್ ಅಂಡ್ ಫೈನಲ್ ಕಾಲ್, ಆಸ್ಟ್ರಾ ವರ್ಸಸ್ KTN. ಬಟ್ ಟೀಮ್ ಕ್ಯಾಟಮ್ ರಿಂಗ್ ಯರ್ ಟೀಮ್ ಇಮಿಡಿಯೇಟ್ಲಿ. ಆಸ್ಟ್ರಾ ವಿರುದ್ಧ KTN, ತಮಗಿದು ಕೊನೆಯ ಹಾಗೂ ಅಂತಿಮ ಕರೆ. ತಂಡದ ನಾಯಕರೇ, ಆಟಗಾರ ಅಣಿಗೊಳಿಸಿ ಅಂಕಣಕ್ಕೆ ಕರೆ ತನ್ನಿ. 140 Falcons leading in 1 point. Lifeline Falcons leading in 1 point. Bannari, who got bonus plus single point in the previous ride, and wait and see what happening this occasion. 51-40.
ಅಂಪೇರ್ ಡಿಸಿಷನ್ ನೋ ಬೋನಸ್ ಟೀಮ್ ಬಾವಾ ಒನ್ ಬೋನಸ್ ಪಾಯಿಂಟ್ ಪ್ಲೀಸ್ ರಿವ್ಯೂ ರಿವ್ಯೂ ಸಕ್ಸಸ್ಫುಲ್ ಬೋನಸ್ ಮಸ್ಟ್ ನೀಡೆಡ್ ಪಾಯಿಂಟ್ ಫಾರ್ ಟೀಮ್ ಬಾವಾ 41 each. ಏನು ಸ್ಪರ್ಧೆ. ಲಾಸ್ಟ್ ಮಿನಿಟ್ ಆಫ್ ದ ಮ್ಯಾಚ್. ಶ್ರವಣ್ forty-two, forty-one. Lifeline Falcons leading in 1 point. Last minute in progress. ಅಂತಿಮ ನಿಮಿಷ ನಡೀತಾ ಇದೆ. 42-41 ಟೀಮ್ ಬಾವಾ ಹಿನ್ನಡೆಯಲ್ಲಿ, ಫಾಲ್ಕನ್ಸ್ ಮುನ್ನಡೆಯಲ್ಲಿ, ಬನಾರಿ ದಾಳಿಯಲ್ಲಿ. ಸೆಕೆಂಡುಗಳು ಮಾತ್ರ. ಬಾಕಿ. ಬೋನಸ್ 42 each. 42 ಸಮಬಲದಲ್ಲಿ ಆಲ್ ಔಟ್. ಸೆಕೆಂಡ್ಗಳು ಮಾತ್ರ ಬಾಕಿ. 45-42 ಲೈಫ್ ಲೈನ್ ಫಾಲ್ಕನ್ಸ್ ಮುನ್ನಡೆಯಲ್ಲಿ. ಆಹಾ 40. ಇಲ್ಲಿಗೆ ಪಂದ್ಯ ಮುಕ್ತಾಯ. 43-45 ಅಂಡ್ ಫೈನಲಿ ಲೈಫ್ ಲೈನ್ ಫಾಲ್ಕನ್ಸ್ ದೇ ಆನ್ ದ ಮ್ಯಾಚ್. ಬ್ರಿಲಿಯಂಟ್ ವರ್ಕ್, ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್.